ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆದೆನು ದೇವ, ಅರಿತು ಬೆರೆತು ನೆನೆದೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕಪಟ ನಾಟಕ ಸೂತ್ರಧಾರಿ, ಕೃಷ್ಣ ಕೃಷ್ಣ ಕಪಟ ನಾಟಕ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ನಾನಾ ರೂಪದ ಗಾನವಿಹಾರೆ. ನಾನಾ ರೂಪದ ಗಾನವಿಹಾರಿ, ಆನಂದ ಪರಮಾನಂದ, ಆನಂದ ಪರಮಾನಂದ ನಿನ್ನಯ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆದೆನು ದೇವ, ಅರಿತು ಬೆರೆತು ನೆನೆದೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಶಾಂತಕಾರ ಕೃಷ್ಣ ಕೃಷ್ಣ ಶಾಂತಕಾರ ನಿಗಮ ಗೋಚರ, ಶಾಂತಕಾರ ನಿಗಮ ಗೋಚರ, ಶಾಂತಕಾರ ನಿಗಮ ಗೋಚರ, ಶಾಂತಕಾರ ನಿಗಮ ಗೋಚರ. ನಿತ್ಯ ನಿರಂಜನ ಸತ್ಯ ಸ್ವರೂಪ, ನಿತ್ಯ ನಿರಂಜನ ಸತ್ಯ ಸ್ವರೂಪ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆದೆನು ದೇವ, ಅರಿತು ಬೆರೆತು ನೆನೆದೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ನಿನ್ನ ಮಾಯೆ. ನಿನ್ನ ಮಾಯೆ. ನಿನ್ನ ಮಾಯೆ. ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಾನೋ ಎಚ್ಚರಗೊಳ್ಳುವವರೆಗೂ ಈ ಪೀಠದಲ್ಲಿ ಕುಳಿತವನು.
ಏನಿ ಭವ್ಯ ಭವನದ ಶೃಂಗಾರ ವೈಭವ. ಮಾಧವನರ ಮನೆಯು ಮನೆಗೆ ಮೋದಗೊಳಿಸುವುದು ಜಗದೊಳಿಗೆ ಸಾಟಿ ಕಾಣೆನ ಫಲ ಫಲ ಫಲ. ಮಾಧವನರ ಮನೆಯು ಮನೆಗೆ ಮೋದಗೊಳಿಸುವುದು ಜಗದೊಳಿಗೆ ಸಾಟಿ ಕಾಣೆನ ಫಲ ಫಲ ಫಲ. ಮುತ್ತು ರತ್ನಗಳಿಂದ ಕೆತ್ತಿರುವ ಕೋಟೆಗಳು, ಮುತ್ತು ರತ್ನಗಳಿಂದ ಕೆತ್ತಿರುವ ಕೋಟೆಗಳು, ವಜ್ರಗಳ ತತ್ವಗಳು, ವಜ್ರಗಳ ತತ್ವಗಳು, ನೀಲಮಧ್ಯ ಪುಷ್ಪಗಳು. ವಜ್ರಗಳ ತತ್ವಗಳು, ವಜ್ರಗಳ ತತ್ವಗಳು, ನೀಲಮಧ್ಯ ಪುಷ್ಪಗಳು. ಜಗದೊಳಿಗೆ ಸಾಟಿ ಕಾಣೆನು ಫಲ ಫಲ ಫಲ. ಮಾಧವನ ಅರಮನೆಯೋ ಜನಿತು ರಮ್ಯವ, ಶ್ರೀಹರಿಯ ಹೃದಯವಿದು ಹದಿನಿಗೂಢವ. ಮಾಧವನ ಅರಮನೆಯೋ ಜನಿತು ರಮ್ಯವ, ಶ್ರೀಹರಿಯ ಹೃದಯವಿದು ಹದಿನಿಗೂಢವ. ಓ ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣದ, ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣದ ಚಿಟ್ಟಗೆ ಮುದವನ್ನು ನೀನು ಕಲಿಯುವುದು ನೋಡಲು. ಚಿಟ್ಟಗೆ ಮುದವನ್ನು ನೀನು ಕಲಿಯುವುದು ನೋಡಲು. ಮಾಧವನರ ಮನೆಯು ಮನೆಗೆ ಮೋದಗೊಳಿಸುವುದು ಓ ಜಗದೊಳಿಗೆ ಸಾಟಿ ಕಾಣದ ಫಲ ಫಲ ಫಲ. ಏನಿ ಭವ್ಯ ಭವನದ ಶೃಂಗಾರ ವೈಭವ. ಏನಿ ಭವನದ ಕಲಾಕೃತಿ. ಎತ್ತ ನೋಡಿದರೆ ರತ್ನಗಳಿಂದ ಕೆತ್ತಿಸಲ್ಪಟ್ಟ ಸಾಲುಗಂಬಗಳ ಸೊಬಗು. ಎನ್ನು ಈ ಕಡೆ ನೋಡಿದರೆ ಮುತ್ತಿನ ತೋರಣಗಳಿಂದ ಕಂಗೊಳಿಸುತ್ತಿರುವುದಲ್ಲ, ಅಬ್ಬಾ ಎಂದು ಕಂಡರಿಯದ ವಿಚಿತ್ರ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವ ಈ ಶ್ರೀರಂಗನ ಅರಮನೆ. ಈ ಭವನವನ್ನು ಕಂಡಾಕ್ಷಣ ನನ್ನ ಮನದಲ್ಲಿ ಮೋಡಗಳು ಕರಗಿ ದರಗೆ ಮಳೆಗೆರೆದ ಬರೆಗೆಂತೆ ಭಾಷವಾಗುತ್ತಿರುವುದಲ್ಲ. ಓ ಶಿಲಾ ಬಾಲಕಿ, ಓಹೋ ಶಿಲಾ ಬಾಲಕಿಯರು. ನನ್ನ ನೋಡುತ್ತ ಮನವ ಕಾಡುವ ಸಪ್ತರೂಪದ ಶಿಲೆಗಳೇ, ನನ್ನ ನೋಡುತ್ತ ಮನವ ಕಾಡುವ ಸಪ್ತರೂಪದ ಶಿಲೆಗಳೇ, ಮುಟ್ಟಲೆ ಮುಟ್ಟಾಡಲೆ ಈ ಬಾಗಿ ಬಳುಕಿದ ಶಿಲೆಗಳು.
ಮುತ್ತಾಡಲೇ ಈ ಬಾಗಿ ಬಳುಕಿದ ಶಿಲೆಗಳು ಕೃಷ್ಣನ ರಚಿತ ತನವದ ಹೋಲುತ್ತಿರುವುದು ಶಿಲೆಗಳು ಕೃಷ್ಣನ ರಚಿತ ತನವದ ಹೋಲುತ್ತಿರುವುದು ಶಿಲೆಗಳು ಮಾಯೆಯೋ ಮೋಹವೋ ಬಂಧುನ ಹರಿಯನ ಮಾಯೆಯೋ ಮೋಹವೋ ಬಂಧುನ ಹರಿಯನ ಏನು ಶಿಲೆಗಳ ವೈಭವ ನೋಡಲ ಆಶ್ಚರ್ಯವಾಗಿದೆ ಏನು ಶಿಲೆಗಳ ವೈಭವ ನೋಡಲ ಆನಂದವಾಗಿದೆ ನೋಡಲ ಆನಂದವಾಗಿದೆ ಏನು ಶಿಲೆಗಳ ವೈಭವ ನೋಡಲ ಆಶ್ಚರ್ಯವಾಗಿದೆ ಏನು ಶಿಲೆಗಳ ವೈಭವ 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 ಚಿತ್ರಕಲೆಗಳ ವೈಭವ ಚಿತ್ತ ಬೀರಿದರೆ ಚಾಂಚಲ್ಯವೇ ತೋರುವ ಈ ಶಿಲಾ ಬಾಲಕಿಯರ ಮಧುರ ಮಿಲನ ಆ? ಅಲ್ಲ ಏನು ಸೃಷ್ಟಿಕರ್ತನು ತನ್ನ ಸೃಷ್ಟಿಯ ಸೌಂದರ್ಯದ ಸೊಬಗನ್ನೆಲ್ಲ ಎರಕ ಒಯ್ದು ಈ ಶಿಲೆಗಳನ್ನು ನಿರ್ಮಿಸಿರಬಹುದೇ ಶಿಲಾ ಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟುವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸಿ ಅರಬೆತ್ತಲೆ ತೋರುವ ಈ ಮಾರಾಂಗನೆಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ನಕ್ಷತ್ರದಂತೆ ಹೊಳೆಯುವ ನಯನಗಳು ಆ ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ ಸೊಂಪಿಗೆಯಂತಹ ನಾಸಿಕ ಬಳ್ಳಿಯಂತೆ ಬಳುಕುವ ಈ ನಡುವು ಈ ಶಿಲಾ ಬಾಲಕಿಯನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೆ ಹಲೋ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಅಲೆ ಅಲೆ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಸುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ
ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ. ಅಲೆ ಅಲೆ ಕರದೊಳು ಗದೆಯು ಹಿಡಿದಿಗ ಧೀರ ಶರೀರವು ಬೋಧಿಸಿದ ಹುಲಿಯಾಕಾರ. ಕರದೊಳು ಗದೆಯಂ ಪಿಡಿದಿಗ ಧೀರ ಶರೀರವು ಮೋದಿಸಿದ ಹುಲಿಯಾಕಾರ. ಉರಿ ಮೀಸೆಯ ದೊರೆ ಈ ಸರದಾರ. ಉರಿ ಮೀಸೆಯ ದೊರೆ ಈ ಸರದಾರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ. ಅಲೆ ಸುಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ ಸ್ವಾಗತ ಕುರುನಂದನ. ಕುರುನಂದನ ಕುರುನಂದನ. ಏನು ನನಗೆ ಭ್ರಮೆಯೇ ಅಥವಾ ಕನಸೆ? ಚಚೆ, ಇದೆಲ್ಲವೂ ಕೃಷ್ಣನ ಮಾಯಾಜಾಲವೇ ಸರಿ. ಎಲವೋ ಕೃಷ್ಣ, ನಿನ್ನ ಮಾಯಾ ಶಯನಾಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಚಲದಂಕಮಲ್ಲ. ನಾನಾರು ಸ್ವಸಾಗರ ಪೃಥ್ವಿಯನ್ನೇ ಏಕಕಾಲದಲ್ಲಿ ಶಾಸನ ಮಾಡಬಲ್ಲ ವಸುಂಧರ ದೇವಿಯ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರುದಂಶ ದುರೀಣ, ಅಷ್ಟೈಶ್ವರ್ಯ ಕುಲ ಸಂಪನ್ನ ಚಲದಂಕಮಲ್ಲ. ಈ ಪ್ರಚಂಡ ಕೌರವೇಶ್ವರನ ಭವನಕ್ಕಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ರಮಣೀಯವೇ, ಸ್ವಪಾಯಮಾನವೇ, ಅಸಂಭವ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ಆ ನನ್ನ ದಾಯಾದಿಗಳಾದ ಅರ್ಜುನನೇ ವಂಚಿಸಿ ನಾನೇ ಮೊದಲು ದ್ವಾರಕೆಗೆ ಬಂದಂತಾಯಿತು. ಇನ್ನು ನನ್ನ ಭಾಗ್ಯದ ಹೇಗಿರುವುದೋ ನೋಡುವೆನು. ಏನು ಈ ಕೃಷ್ಣನ ಭವನದಲ್ಲಿ ಒಬ್ಬ ಸೇವಕನೂ ಸಹ ಕಾಣುತ್ತಿಲ್ಲವಲ್ಲ? ಓ ಸಾತ್ವಿಕಿ, ಸಾತ್ವಿಕಿ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಏನು ಶ್ರೀಕೃಷ್ಣನು ನಿದ್ರಿಸುತ್ತಿರುವನೇ? ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ವಸಂತ ಕುಸುಮಾಗ್ರಣದ ಕುಸುಮಾದುರ ಸುಗಂಧ ಸೊಪ್ಪರಿಮಳ ಸುವಾಸನೆಯಿಂದ ಕಂಗೊಳಿಸುತ್ತಿರುವ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ಈ ದ್ವಾರಕಾ ನಗರದ ಹರಸ ನಂದಗೋಪಾಲನು ಆಗಲು ನಿದ್ದೆಯಲ್ಲಿ ಮಗ್ನನಾಗಿರುವುದನ್ನು ನೋಡಿದರೆ ಇದಕ್ಕೇನೋ ಒಂದು ಕಾರಣವಿರಲೇಬೇಕು. ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಕಳೆದಂತೆ ತೋರುತ್ತಿರುವುದು. ಇವನೇ ಅಂತ ಸುಖ ಪುರುಷನಯ್ಯ. ರಾಜ್ಯಾದಿ ಸಕಲ ಐಶ್ವರ್ಯವನ್ನೆಲ್ಲ ತನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ತಲ್ಪದಲ್ಲಿ ತಲ್ಲೀನನಾಗಿರುವನಲ್ಲ. ತಾನು ನೊಂದು ನಿದ್ರಿಸುವೆಯಾ ಕೃಷ್ಣ? ನಿದ್ರಿಸು, ಚೆನ್ನಾಗಿ ನಿದ್ರಿಸು. ಸಾತ್ವಿಕಿ, ಗುರುರಾಜ, ನಿಮ್ಮ ಕೃಷ್ಣನು ನಿದ್ರಿಸುತ್ತಿರುವನೋ ಅಥವಾ ನಿದ್ರಿಸುವಂತೆ ನಟಿಸುತ್ತಿರುವನೋ? ಸಾತ್ವಿಕಿ, ನಿನ್ನಲ್ಲಿ ನನ್ನದೊಂದು ಮಾತಿದೆ. ಅದೇನು ಗುರುರಾಜ? ಪಾಂಡವರಿಗೂ ನಮಗೆ ಯುದ್ಧವು ಸಂಘಟಿತವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೋ? ಅದಕ್ಕೆ ನಾನೇನು ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವರು ನಾವು ಸಹ ಅಲ್ಲೇ ಇರುವರು.
ಸರಿಯಾಗಿ ಹೇಳಿದ ಸತ್ತಕಿ. ಮಾಧವನೊಡನೆ ಯಾದವರು ನಮ್ಮ ಪಕ್ಷ, ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಯಾದವ ಸೈನ್ಯವೇ ನಮಗೆ ಸೇರಿದಂತೆ ಸರಿ ಅಲ್ಲವೇ ಸಾರ್ಥಕಿ? ಗುರುರಾಜ, ಇದಕ್ಕೆ ನಾನೇನು ಓದಲ್ಲ. ಇನ್ನು ಶ್ರೀಕೃಷ್ಣ ಪರಮನು ಎಚ್ಚರಗೊಳ್ಳುವವರೆಗೂ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಲಿ, ಎಚ್ಚರಗೊಳ್ಳುವ ತನಕ ನಾನು ಇಲ್ಲಿಯೇ ಕೂತುಕೊಳ್ಳುವೆನು. ನಾನ್ಯಾರು? ಕ್ಷತ್ರಿಯ ಕುಲ ಸಂಪನ್ನ, ಅರ್ಥ ಜನ ಪರಿಪಾಲಕ, ಮಲ್ಲರ ಮಲ್ಲ, ಮಲ್ಲನನ್ನೆಲ್ಲ ಗೆಲ್ಲಬಲ್ಲ ಜಗದೇಕ ಮಲ್ಲ, ಭೂಪಾಲಕನಾದ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ ವಾಸುದೇವ, ಏ ಮಾಧವ ಮಧುಸೂದನ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ. ಪರಮಾತ್ಮ ವಾಸುದೇವ, ದೀನರ ಸಲಗುವ ದಾನವ ವೈರಿ, ದೀನರ ಸಲಗುವ ದಾನವ ವೈರಿ, ಜ್ಞಾನವ ಮಾಡ್ಬೇನು ಕೃಪೆ ತೋರೋ ಹರಿಯೇ, ಜ್ಞಾನವ ಮಾಡ್ಬೇನು ಕೃಪೆ ತೋರೋ ಹರಿಯೇ. ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ. ಕೇಶವನಿನ್ನಯ ನಾಮಾಮೃತವ, ಕೇಶವನಿನ್ನಯ ನಾಮಾಮೃತವ ನೆನೆಸುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ, ನೆನೆಯುತ್ತ ಸ್ಮರಿಸುತ್ತೆ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ. ಪರಮಾತ್ಮ ವಾಸುದೇವ, ಎಂದಿಗೆ ಕರುಣಿಸಿ
ಕಾಯುವೆಯೋ ತಂದೆ ಎಂದಿಗೆ ಕರುಣಿಸಿ ಕಾಯುವೆಯೋ ತಂದೆ ನಿನ್ನ ನೋಡಲೆಂದೆ ನಾ ನೋಡಿ ಬಂದೆ ನಿನ್ನ ನೋಡಲೆಂದೆ ನಾ ನೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸಾರ್ಥಕಿ ಶ್ರೀಕೃಷ್ಣ ಪರಮಾತ್ಮರು ಇಲ್ಲಿರು ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ ಏನಾಯ್ತು ಸಾರ್ಥಕಿ? ನೀನೇ ನೋಡು, ನಿನಗೆ ತಿಳಿಯುವುದು. ಓಹೋ, ಹಣ್ಣನಾದ ದುರ್ಯೋಧನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಆಲಸ್ಯ ಪ್ರವೃತ್ತಿ ಫಲದಿಂದ ದುರ್ಯೋಧನನು ಶ್ರೀಕೃಷ್ಣ ಸಹಾಯಲು ಪಡೆಯಲು ಬಂದಿರುವನು. ಇದೆಂತ ವಿಳಂಬನೆಯ ಪಾರ್ಥ? ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಇದಕ್ಕೆ ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆಶ್ರಯದಲ್ಲದೆ ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ನಮ್ಮ ಮೇಲೆ ಬಿದ್ದರು ಅದು ಆನಂದ ವಿಷಯ ಅಲ್ಲವೇ? ಯುಧಿಷ್ಠರನು ತನ್ನ 400 ಸಹೋದರರೊಡಗೂಡಿ ಚಿರದಿನದ ಸಲುವಾಗಿ ಮತ್ತೊಮ್ಮೆ ವನವಾಸಕ್ಕೆ ತೆರಳುವೆವು. ಅಷ್ಟೇ ಅಲ್ಲವೇ ಸಾರ್ಥಕಿ? ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದ್ದೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವಾನುರೂಪವಾದ ಫಲಾಫಲಗಳು ಅವರವರಿಗೆ ದೊರಕುವುದಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯ ಸಹಕಾರ ನಮಗೂ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದದಲ್ಲಿ ಕುಳಿತು 4-6 ಪ್ರೇಮದ ಮಾತುಗಳನ್ನು ಕೇಳಿ ಹೋಗಬೇಕು ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದಾದರೂ ಬಾ ಪಾರ್ಥ. ಆದರೆ ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ ಸುಯೋಧನ. ಕುರು ಪಾಂಡವರ ದಮನಿಯಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ಹಸ್ತಿನಾವತಿಯ ಮಣಿಮಕುಟವನ್ನು ಧರಿಸಬೇಕೆಂಬ ತುಚ್ಛಾಕಾಂಕ್ಷೆಯು ಈತನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರಬೇಕು. ಋತ ದಣಿದು ಬಂದಿರುವೆ ಪಾರ್ಥ. ನೋಡಲೇಬೇಕು ನಿನ್ನ ಚತುರ್ಥಿಯನ್ನು. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವ ಕೋಟಿಗಳನ್ನು ಅಸತ್ಯದಿಂದ ಸತ್ಯ ಸೆಬಿಗೆ ಸೇರಿಸು. ಅಂಧಕಾರವನ್ನು ಅಳಿಸಿ ಬೆಳಗಿನಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗ ಭಯವನಿಟ್ಟ ಪ್ರಭುವೇ ಏಳು. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಪರಮಾತ್ಮ ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸಲೋಕದ ಭವಬಂಧನ, ನೀಗಿಸಲೋಕದ ಭವಬಂಧನ. ಓ ಸಿಂಧು ಶಯನ ಯೋಗ ನಿದ್ರೆಯಿಂದಾಗುತ್ತನಾದು. ಬಗೆಗಳನ್ನಗೆ ಗೀಡಾಗಿಸದೆ ಯೋಗ ನಿದ್ರೆಯಿಂದಾಗುತ್ತನಾದು. ಓ ಸಿಂಧು ಶಯನ ಸುಂದರ ವದನ,
ಪರಮಾತ್ಮ ವಾಸುದೇವ ಯುಗ ಯುಗದ ಬರಿ ಅಂತ್ಯವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ ವಾಸುದೇವ ಯುಗ ಯುಗದ ಬರಿ ಅಂತ್ಯವು ನೀನು ನಗು ನಗುತ್ತಲೇ ಈ ಜಗವ ಬೆಳಗಿದೆ ಋತು ಮುನಿದರ್ಪದ ಅಚ್ಚಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ ಋತು ಮುನಿದರ್ಪದ ಅಚ್ಚಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ನೀಗಿಸಲೋಕದ ಭವಬಂಧನ ನೀಗಿಸಲೋಕದ ಭವಬಂಧನ ಪರಮಾತ್ಮ ವಾಸುದೇವ ಪಾಂಡವರ ರಾಜ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಪಾಂಡವರ ರಾಜ್ಯವರೇಣ್ಯ ಬ್ರಹ್ಮಾಂಡದಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ತ್ವರಿತದೆ ಬಂದೆ ಕಾಯ್ದ ನೀನೆಂದ ಇಂದು ಮೌನವೇ ಜನಾರ್ದನ ತ್ವರಿತದೆ ಬಂದು ಕಾಯ್ದ ನೀನೆಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನೀಗಿಸಲೋಕದ ಭವಬಂಧನ ನೀಗಿಸಲೋಕದ ಭವಬಂಧನ ಓ ಸಿಂಧು ಶಯನ ಸುಂದರ ವದನ ಹೇಳು ಜನ ಧನಂಜಯ, ಪರಮಾತ್ಮ ಒಂದು ಎಷ್ಟು ಹೊತ್ತಾಯ್ತು? ಚೇಚೆ, ಈ ಚರಣದಲ್ಲಿ ಏಕೆ ಕುಳಿತುಕೊಂಡೆ ಭಾರತ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿವೆ? ಪರಮಾತ್ಮ ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ ಅದುವೇ ನನಗೆ ವರದಾನ ಎಷ್ಟು ಯಾರು? ಮತ್ತಿನ್ಯಾರು? ಓ ಚಂದ್ರಗುಲ ಚಕ್ರೇಶ್ವರ ದುರ್ಯೋಧನ. ಭಾವ, ಯಾವಾಗ ಬಂದಿರಿ? ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ ಭಾವ. ಚಕ್ರವರ್ತಿಗಳಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಬಾಮ ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ ಮುಕುಂದ? ನಾನು ಬಂದು ಬಹಳ ಸಮಯವಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣ ಮಿತ್ರ ಪಾರ್ಥನು ಬಂದು ಕೃಷ್ಣ, ಮಾಧವ, ಗೋಪಾಲ ಎಂದು ಕೂಗಿದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಚೆನ್ನಾಗಿದೆ ಚೆನ್ನಾಗಿದೆ ಈ ನಿಂದ ಕಪಟ ನಾಟಕ. ಅದಂತಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಎಷ್ಟು ಚಕ್ರವರ್ತಿ, ವಿಶ್ವಕೋಟಿಯ ದಾನವ ಧ್ವಂಸದ ನಂತರ ಈ ನಿನ್ನ ಸುದರ್ಶನ ಚಕ್ರಕ್ಕೆ ಮತ್ತೊಂದು ಸದಾವಕಾಶ ದೊರೆತಿರುವುದು. ವಾರ್ಗರಿವ ಕಾಡ್ಗಿಚ್ಚಿನಲ್ಲಿ ಕುರು ಪಾಂಡವರ ವೀರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ಬಂದಿರುವೆ. ಇದಕ್ಕೆ ಏನು ಹೇಳುವೆ ಕೃಷ್ಣ? ಏನು? ಕುರು ಪಾಂಡವರ ಭೀಕರ ಸಂಗ್ರಾಮವೇ? ಹೌದು. ಅರ್ಜುನ, ಪರಮಾತ್ಮ ನಿಮ್ಮಣ್ಣನಾಡುತ್ತಿರುವ ಮಾತುಗಳನ್ನು ಕೇಳಿದೆಯಾ? ಅಂದಾಗೆ ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೆ ತರುತ್ತಿರುವುದು? ಹೌದು ವಾಸುದೇವ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿರುವುದು. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ವಾಸುದೇವ. ವಾಸುದೇವ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು.
ನಿನ್ನ ಬಳಿಗೆ ಮೊದಲು ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ನಿನ್ನ ಬಳಿಗೆ ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಶಾಸ್ತ್ರ ಧರ್ಮವನ್ನು ಪಾಲಿಸುವಂತಾಗುವುದಲ್ಲವೇ ಕೃಷ್ಣ? ಭಾವ, ಕೃಷ್ಣ, ನೀನು ಮೊದಲು ಬಂದ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕೃಷ್ಣ, ಪಾರ್ಥನಾದರೂ ವಯಸ್ಸಿನಲ್ಲಿ ನಿನಗಿದ್ದಲು ಚಿಕ್ಕವನು. ಎತ್ತರು ಇರಬಹುದು, ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು. ಎಲ್ಲ ಕಪಟಿ. ಹಾಗೆಂದು ದುಡುಕುವುದು ಬೇಡ. ನಾನು ನಿಮ್ಮೀರುವರೆಗೂ ಸಹಾಯ ಮಾಡುವೆನು. ಆದರೆ ಇದರಲ್ಲಿ ನನ್ನದೊಂದು ಸಲಹೆ ಇರುವುದು ಭಾವ. ಏನದು ನಿನ್ನ ಸಲಹೆ? ಬಲ್ಲೆಯ ಇಹಲೋಕ ರಾಜರ ಮರ್ಮ ಬಲ್ಲೆಯ ಇಹಲೋಕ ರಾಜರ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇನೋ ನಿರಾಸೆ. ಭಾವ, ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋಯಿ ಹಠ ಸಮರಸ ಹಸ ಹನೋಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಭರತ ಭೂಮಿ ಆಳ ಬಯಸಿ ಮನೋಜರಲ್ಲಿ ಕ್ರೋಧ ಬೆಸಗಿ ಭರತ ಭೂಮಿ ಆಳ ಬಯಸಿ ಒಂದು ಬಾಂಧವರಾಗ್ತದಿಂದ ಬಂಧು ಬಳಗರಾಗ್ತದಿಂದ ಬಂಧು ಬಳಗರಾಗ್ತದಿಂದ ಹರಣವೋಮ ಮಾಡಬೇಡ ನಾಂದನಾಗಿ ನುಡುಗಬೇಡ ಹರಣವೋಮ ಮಾಡಬೇಡ ಭರತ ಕಂಡ ಪ್ರಳಯದಿಂದ ಲಾಭವ್ಯಾಧಿಗೋ ಸಂತಾಪ ದುರಿತ ಬೇಡವಾಗಿ ಹಠ ಸಮರಸ ಹಸ ಹರೋಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾಧಿಗೋ ಲಾಭವ್ಯಾಧಿಗೋ. ಭಾವ, ನನ್ನ ಮಾತನ್ನು ಕೇಳು. ಯುದ್ಧವು ಅನರ್ಥಕಾರಿ. ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರುಗಳಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ಅಣ್ಣ ತಮ್ಮಂದಿರುಗಳಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ ಭಾವ. ನನ್ನ ಮಾತನ್ನು ಕೇಳು. ಕೃಷ್ಣ, ಚಕ್ರವರ್ತಿ, ಈ ನಿನ್ನ ಒಣ ವೇದಾಂತವನ್ನು ಕೇಳಲು ನಾನಿಲ್ಲಿಗೆ ಬರಲಿಲ್ಲ. ದಾಯಾದಿಗಳ ಪಂಥವು ಇತ್ಯರ್ಥವಾಗಬೇಕಾದರೆ ಅದು ರಣರಂಗದಲ್ಲಿ ಹೊರತು ಈ ನಿನ್ನ ಒಣ ವೇದಾಂತದಿಂದಲ್ಲ. ಅಲ್ಲದೆ ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಇದೆ. ಈಗೇನು ನನಗೆ ಸಹಾಯ ಮಾಡುವೆಯೋ ಇಲ್ಲವೋ ಹೇಳ್ಬಿಡು ಕೃಷ್ಣ. ಹಾಗಾದರೆ ಎಲ್ಲವನ್ನು ಸಿದ್ಧಪಡಿಸಿಕೊಂಡೇ ಬಂದಿರುವೆ. ಹೌದು. ಇದರ ಮೇಲೆ ನಿನ್ನ ಇಚ್ಛೆ ಭಾವ. ಈಗ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಯಾದವರ ಅಕ್ಷೋಣಿ ಸೇನಿದಳ ಒಂದು ಕಡೆ,
ಯುದ್ಧ ವಿಮುಖನೂ ನಿರಸ್ತ್ರನೂ ಆದ ನಾನೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕೋ ಭಾರತ? ನನಗೆ ಬಂದಿವನು ಅರ್ಜುನ, ನಿನ್ನ ಮನೋರಥ ಯುದ್ಧದಲ್ಲಿ ಯುದ್ಧ ಮಾಡುವಂತಿಲ್ಲ, ಆಯುಧಗಳನ್ನು ಮೊದಲೇ ಹಿಡಿಯುವಂತಿಲ್ಲ. ಇವನಿಂದ ನನಗೇನು ಪ್ರಯೋಜನ? ಕೃಷ್ಣ, ಚಕ್ರವರ್ತಿ, ಪಾಂಡವರ ರಕ್ಷಣಾ ಬಾಣವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮರ ಸಹಿತ ಮತ್ತಾನೆಯ ಬಲವುಳ್ಳ ಗುರುದೇವ ಬಲರಾಮ ಸಹಿತ ಯಾದವರ ಅಕ್ಷಯ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಆಜ್ಞೆಪಡಿಸು, ನಡೆ. ಬಲೆ ಚಕ್ರವರ್ತಿ, ಬಲೆ. ನಿನ್ನ ಸ್ವಭಾವಕ್ಕೆ ತಕ್ಕದನ್ನೇ ಆಯ್ದುಕೊಂಡೆ. ನಡೇ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಾನಿನ್ನು ಬರಲೇ? ನಡೇ ಬಾವ. ಅರ್ಜುನ, ನಿನ್ನ ಮನೋರಥವು ಫಲಿಸುತ್ತಾನೆ. ಬಲೆ ಬಲೆ ಕಪಟ ನಾಟಕ ಸೂತ್ರಧಾರಿ ಬಲೆ. ನಿನ್ನ ಕಣ್ಸನ್ನೆಯಿಂದ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಮಾಯಾ ನಾಟಕವನ್ನು ನಾನೇನು ಹರಿಯದವನೆಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಣ್ಣ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿವೆ. ಮೃತ್ಯು ತಾಂಡವ ಪ್ರಳಯ ಸಿಂಹನಾದ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ಅವ ರಾಜಧರ್ಮ ಕಳಂಕ ಸಹಿಸಲಾರ. ಆಯುಧವನ್ನು ಧರಿಸದಿದೆ. ಆಯುಧವನ್ನು ಧರಿಸದಿದೆ. ಪಾಂಡವರನದೆಂದು ಪಾಲಿಪೆಯೋ. ನೋಡುವೆನು ನಿಜ ತಂತ್ರ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಖ. ಹೀಗಿರುವಾಗ ನಾನು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಸಾಧ್ಯವಿಲ್ಲ. ಆದರೆ ಕೃಷ್ಣ, ಎಚ್ಚರವಿರಲಿ. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಬೆಷ್ಟನಾದಿಯೇ, ಎಚ್ಚರ. ಮಾಡಿದ ಪ್ರತಿಜ್ಞೆ ಎಂದಾದರೂ ಮರೆಯುವುದುಂಟೆ? ಅದರಲ್ಲೂ ನಿನ್ನ ವಿಚಾರದಲ್ಲಿ ಸದಾ ಎಚ್ಚರದಿಂದಿರುವೆನು. ನಡೇ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಬಾವಾ ಬಾಮಾರಮಣ, ಒಳಸಂತು ಫಲಿಸಿತೆಂದು ಇಗ್ಗಿ ಇಗ್ಗಿ ಮೆರೆಬೇಡವು ಮಾಧವ. ಮುಂದೆ ಸಂಧಿಸೋಣ ರಣಾಂಗಣದಲ್ಲಿ. ಆಗ ತಿಳಿಯುವೆ ಈ ಕೌರವೇಶ್ವರನ ಬಲಗಳನ್ನು. ಅದು ಮುಂದೆ ತಾನೇ ತಿಳಿಯುವುದು. ನಡೇ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನೀನು ನಡೆ. ನನ್ನ ದ್ವಾರಕಯಾತ್ರೆಯು ಸಫಲವಾಯಿತು. ಆರ್ಯಾವರ್ಧದ ಯೋಗಿ ಶೇಷನು, ನನ್ನ ಪ್ರಾಣ ಸಮಾನವಾದ ಭಗವಾನ್ ಶ್ರೀ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ನಿಯು ಪಾಂಡವರ ಪಕ್ಷವನ್ನು ವಹಿಸಿದರು. ಭಾಗ್ಯದ ಭಾಸ್ಕರ ಅರಳಿದ ಕಾಂತಿಯ ಕರುಣದಿದರೆಗೆ. ಅರಳಿದ ಕಾಂತಿಯ ಕರುಣದಿದರೆಗೆ
ಸಾರ್ಥಕವಾಯಿತು ಎನ್ನ ಮನೋರಥ. ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ. ಪಾಂಡವ ವಿಜಯ ನಂದ ವಿನೋದ. ಹಿಂದೆ ಮಾಪಾಲಿಕ ದೇವನೆನಿಸಿದ. ಹಿಂದೆ ಮಾಪಾಲಿಕ ದೇವನೆನಿಸಿದ. ಧನ್ಯತೆ ನಾದೆನು ಪುಣ್ಯೋದಯದಿ. ಕೃಷ್ಣ ಕೃಷ್ಣ ಧನ್ಯತೆ ನಾದೆನು ಪುಣ್ಯೋದಯದಿ. ರಾಧ ರಮಣ ಕೈವಶನಾದನು. ರಾಧಾ ರಮಣ ಕೈವಶನಾದನು. ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ. ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ. ಅರ್ಜುನ ಅರ್ಜುನ ಪರಮಾತ್ಮ ಎಂತ ಕಾರ್ಯವನ್ನು ಮಾಡಿದೆ. ಶಾಸ್ತ್ರದಿಂದ ಪಡೆಯಲಿಕ್ಕೆ ಆಹ್ವಾನ ಕೊಟ್ಟಿಲ್ಲ ಪಾರ್ಥ. ಪರಮಾತ್ಮ ನರಹರಿಯಾದ ನೀನು ಈ ನರನಿಗೆ ಸಾರಥಿಯಾಗಲು ಸಮ್ಮತಿಯ ತಂದೆ. ನಿನ್ನ ಲೀಲೆಯನ್ನು ಅದೆಷ್ಟು ಕೊಂಡಾಡಿದರೂ ಸಾಲದು. ಮಾಧವ ನಿನ್ನ ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದಿ. ಪರಮಾತ್ಮ ಅರ್ಜುನ ಧನ್ಯನಾದೆ ಇಂದು ತಮ್ಮ ತವ ಕರುಣೆಯ ಬಲದಿ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಿಪರಿಯ ಪರಿಭವದಿಂದ ದೊರೆಯೊಳು ನೊಂದೆ ವಯ್ಯ ನಾವು. ಪರಮಾತ್ಮ ಅರ್ಜುನ ಪರಿಪರಿಯ ಪರಿಭವದಿಂದ ದೊರೆಯೊಳು ನೊಂದೆ ವಯ್ಯ ನಾವು. ಕೇಶವನೆ ನೀ ನನಗೊಲಿಯೋ ಚರಣದಲ್ಲಿ ಶಿರವ ಇಡುವೆ. ಪರಿಹರಿಸಿ ಕಾಯೋ ಪ್ರಭುವೇ ಶಿರವ ಇಡುವೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಮಾತ್ಮ ಅರ್ಜುನ ಕದನದಲ್ಲಿ ಕುರುಪತಿ ಕುಲವ ಹದಗೆಡಿಸಿ ಜಯವ ತರುವೆ ನಾನು. ಕದನದಲ್ಲಿ ಕುರುಪತಿ ಕುಲವ ಹದಗೆಡಿಸಿ
ವಿಜಯವ ತರುವೆ ನಾನು ಕೇಸವನೆ ನೀ ನನಗೊಲಿಯ ಸಾರಥಿಯ ಭಾರವ ವಹಿಸಿದೆಯ ಮಾಧವನೆ ನೀ ನನಗೊಲಿಯ ಸಾರಥಿಯ ಭಾರವ ವಹಿಸಿದೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ. ಪರಮಾತ್ಮ, ಅರ್ಜುನ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದುದು ನೀನು, ನಿನ್ನನ್ನು ಹೊಂದಿನೋ ಕೃಷ್ಣ. ಅರ್ಜುನ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರಿಗೆ ಗತಿಯು, ರಥವಷ್ಟಕರಿಗೆ ಮಾರ್ಗದರ್ಶಿಯಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನು ತೋರಿಸು. ಅರ್ಜುನ, ನಿನ್ನ ಹೊರದ ಅಸ್ತ್ರವು ನನ್ನ ರಥಾಶ್ರಗಳ ರಜ್ಜುಗೊಂಡು ಹಿಡಿಯಲಿ. ಆಗ ನೀನು ನೋಡುವಿರು, ಶತ್ರುಗಳು ನೋಡುವುದು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವು ನಲಿಯುವುದನ್ನು, ನಿಯಮಿತ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರುಪುಟದಲ್ಲಿ ಪುಣ್ಯವು ಪ್ರಶಿತವಾಗುವುದನ್ನು. ಅರ್ಜುನ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕೊಂಡಾಡುತ್ತಿರುವೆಯಲ್ಲ, ಅಂತ ದೈವ ಗುಣಗಳು ನನ್ನಲ್ಲಿ ಏನು ಕಂಡೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ಪರಮಾತ್ಮ? ಅರ್ಜುನ, ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ, ಅರ್ಜುನ, ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ, ಕರದಲು ಗಾಡಿರುವ ಹಿಡಿದಿದೆಯೋ ದೃಢದಿ. ಅರ್ಜುನ, ಪರಮಾತ್ಮ, ಕರದಲು ಗಾಡಿರುವ ಹಿಡಿದಿದೆಯೋ ದೃಢದಿ, ಎದೆ ಗೆಡದಿರು ಜೋಕೆ ಕಡುದಿರ ನೀ ನೆನೆಸಿ, ಎದೆ ಗೆಡದಿರು ಜೋಕೆ ಕಡುದಿರ ನೀ ನೆನೆಸಿ, ಕಾತುರವೇ ತಕೋ ವಿಜಯ ವಿಜಯ, ಕಾತುರವೇ ತಕೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ, ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ, ಅರ್ಜುನ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನನ್ನ ಬಿಡದಲೇ ಪೋರೆವೆ, ಅನವರತವು ನನ್ನ ಬಿಡದಲೇ ಪೋರೆವೆ, ಮನದಲ್ಲೋ ಮಾನವ
ಮನ್ನದಲ್ಲೋ ಮಾನವ ಬಿಡು ಬಿಡು ಪ್ರಿಯ ಸಖ. ಅರ್ಜುನ ಪರಮಾತ್ಮ ಮನ್ನದಲ್ಲೋ ಮಾನವ ಬಿಡು ಬಿಡು ಪ್ರಿಯ ಸಖ. ಮನ್ನದಲ್ಲೋ ಮಾನವ ಬಿಡು ಬಿಡು ಪ್ರಿಯ ಸಖ. ಮನ್ನದಲ್ಲೋ ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸೋ ಕಾರ್ಯವ ಭಯವೇತಕ್ಕೆ ಇನ್ನು ಸಾಧಿಸೋ ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರವೇ ಸಾಧಿಸೋ ಕಾರ್ಯವ ಭಯವೇತಕ್ಕೆ ಇನ್ನು ಕಾತುರವೇ ತಕೋ ವಿಜಯ ವಿಜಯ ಕಾತುರವೇ ತಕೋ ವಿಜಯ ವಿಜಯ. ಕೃಷ್ಣ ಪಾರ್ಥ ಕೃಷ್ಣ ಅರ್ಜುನ, ಅಂತೂ ನಿನ್ನ ಒಳ್ಳೆ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೇ ಪಾರ್ಥ. ಹೋಗಲಿ ಬಿಡು. ಭಕ್ತರ ಇಚ್ಛೆಯನ್ನು ಪೂರೈಸುವುದು ನನ್ನ ಕರ್ತವ್ಯವಲ್ಲವೇ? ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮಜ ಭೀಮನಿಗೂ ಹಾಗೂ ದ್ರೌಪದಿಗೂ ತಿಳಿಸು. ಹಾಗೆ ಆಗಲಿ ವಾಸುದೇವ. ಬಾಬಿ ಗಮನ ಮೋಹನ ಸ್ವಾಮಿ ಬಾಬಿ ಗಮನ ಮೋಹನ ಬಾಬಿ ಗಮನ ಮೋಹನ. ಕಾಮಿನಿ ಕೈ ಬಿಡಿದು ಮೋಹದ ನಗೆ ಬೀರಿ ಕಾಮಿನಿ ಕೈ ಬಿಡಿದು ಮೋಹದ ನಗೆ ಬೀರಿ ಆಡಿದ ಮಾತು ಏನಾಯಿತು ಏನಾಯಿತು ಆಡಿದ ಮಾತು ಏನಾಯಿತು ಎನ್ನಾಣೆ ಈ ಬೇಗಿನ ತಾಳೆನು ಎನ್ನಾಣೆ ಈ ಬೇಗಿನ ತಾಳೆನು. ಸ್ವಾಮಿ ಪರಮಾತ್ಮ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಹನನದಾರೆ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಹನನದಾರೆ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಹನನದಾರೆ. ಬಾ ಬೇಗ ಸ್ವಾಮಿ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಸ್ವಾಮಿ ಬಾ ಬೇಗ ಪ್ರಿಯ ಬಾ ಬೇಗ ಮನಮೋಹನ. ಭೀಷ್ಮ ಕಲ್ಲ ರಾಜ ತನೆಯೇ ಮನೋಹರೇ ಬಾರಲೆ ಬಾಮಿನೆ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನನ್ನನ್ನು ಧಾವಿಸಿತು. ಸ್ವಾಮಿ ಪರಮಾತ್ಮ ಮಣೆ ಬಾರಲೆ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನಿನ್ನನ್ನು ಧಾವಿಸಿತು.
ಹಾಡಿರಲು ಪಲ್ಲವಿಯಲ್ಲವೇ ಹಾಡಿರಲು ಹಾಡಿರಲು ಬಾರಲೆ ಬಾಮಿನೆ ರುಕ್ಮಿಣಿ ನಿನ್ನ ಪ್ರೇಮದರೆಯೋ ಕೇಳಿಸಿತು ಹೃದಯವೋ ನನ್ನನೆ ಧಾವಿಸಿತು ರುಕ್ಮಿಣಿ ವಿಘಟಿತ ಸುಮಗಳ ಸುಮಕೋಮಲೆಯೋ ವಿಘಟಿತ ಸುಮಗಳ ಸುಮಕೋಮಲೆಯೋ ಆನಂದದ ನೆನಪು ಮೂಡಿರಲು ಆನಂದದ ಮೂಡಿರಲು ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದಿತ್ತು ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದಿತ್ತು ಭಾರತ ಸಮರ ಒದಗಿ ಬಂದಿಹುದಿತ್ತು ಅರುಹನು ನಾನಿಂದು ಧಾವಿಸಿ ಬಂದೆ ಅರುಹನು ನಾನಿಂದು ಧಾವಿಸಿ ಬಂದೆ ಬಾರಲೆ ಪಾಮಿನೆ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು ಹೃದಯವು ನನ್ನನೆ ಧಾವಿಸಿತು ಸ್ವಾಮಿ, ಯುದ್ಧವು ನಿಶ್ಚಯವಾಯಿತಿ. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನರ್ತಿಸುವುದು ಎಂದು. ಉಪಾಯವಿಲ್ಲ ರುಕ್ಮಿಣಿ, ಆದರೆ ಇದೆಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ಕಾಣದಂತ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರು 11 ಕ್ಷಣಿಸಿನಲ್ಲ, ಭೀಷ್ಮ ದ್ರೋಣ ಕರ್ಣ ಮುಂತಾದವರು, ಮತ್ತೊಂದು ಕಡೆ ಪಾಂಡವರ 7 ಅಕ್ಷಣಿದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವನ ರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿಯುವರು? ಯುದ್ಧ ಯುದ್ಧ ಅನಂತ ಪ್ರಳಯ ಅಸೀಮ ದಂಸ ಪ್ರೇಯಸಿ. ಸ್ವಾಮಿ, ರುಕ್ಮಿಣಿ ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವೆಂದು ವಿಫಲವಾಯಿತೆ. ಸ್ವಾಮಿ, ರುಕ್ಮಿಣಿ ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ
ಧರ್ಮರಾಜ ಸ್ಥಾಪನೆಗೆ ಧರ್ಮಯೋಧ ಬಂದೊದಗಿ. ಧರ್ಮರಾಜ ಸ್ಥಾಪನೆಗೆ ಧರ್ಮಯೋಧ ಬಂದೊದಗಿ. ಕರ್ಮಭೂಮಿ ಭಾರತವೋ ಪಾಪ ಧನ್ಯವಾಗಿದೆ ಕಾಂತೆ ಧನ್ಯವಾಗಿದೆ. ತಡಬಿದ್ದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ಪ್ರಭು, ಮಾನವನ ಲೋಕವನ್ನು ಪ್ರಳಯಾಳ ವರ್ತದಿಂದ ರಕ್ಷಿಸು. ಅಧರ್ಮವು ಅಕ್ರಮದಿಂದ ಧರ್ಮವು ರೂಪುಗಿಡಲೇಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ದೇವ. ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದರ ಪ್ರೇಸಿ. ಪುರಾತನ ಹಳಿವೆ ನೂತನ ಆವಿಷ್ಕಾರ, ಯುದ್ಧವೆಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸಿದನು. ನನ್ನ ಸಮರ ಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿ ಕಲುಷವನ್ನು ತಿಳಿಸುವುದು. ಕುರುಕ್ಷೇತ್ರ ಧೂಳಿ ಒಂದೊಂದು ಕಣವನ್ನು ರಕ್ತರಸದಿಂದ ತೋರಿಸಿ ವೀರದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವೆನು ರುಕ್ಮಿಣಿ. ಸ್ವಾಮಿ, ನಿಮ್ಮ ಸ್ಪರ್ಶವೇ ಮೃತ ಸಂಜೀವಿನಿ. ದೃಷ್ಟಿಯಿಂದ ಮಾತ್ರ ಜನ ಜಗತ್ತನ್ನು ಜೀವಂತವಾಗಿಸಬಲ್ಲವು. ಅದನ್ನುಳಿದು ರಕ್ತಪಾತದ ಅವಶ್ಯಕತೆ ಬೇಕಿದೀವಾ? ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುವಿಂದ ರಕ್ಷಿಸಬೇಕಾದರೆ ವಿಷಸಪ್ಸವಾದ ಆಯ ಅವವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯ ಇಲ್ಲ. ಅಂತ ಆರ್ಯಾವರ್ತಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಶೂರ್ಯದಿಂದ ಪ್ರಮತ್ತನಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತದ ದೀಪಕ್ಕೆ ಹೆಚ್ಚಿ ಅಧರ್ಮದೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಾಶಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಸ್ವಾಮಿ, ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ರುಕ್ಮಿಣಿ. ಸ್ವಾಮಿ, ರುಕ್ಮಿಣಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಅಧಿಕಾರವಿಲ್ಲ. ರುಕ್ಮಿಣಿ, ರುಕ್ಮಿಣಿ, ಇನ್ನೊಂದು ಬಾರಿ ಯೋಚಿಸಿ. ಘೋರ ಹತ್ಯೆಕಾಂಡ ನಿಲ್ಲಲಿದೆಯಾ? ಹಾಗಲಿ ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸುವೆನು. ಆದರೆ ಈ ಸಾರಿಯೂ ಸಹ ನನ್ನ ಕೊನೆಯ ಪ್ರಯತ್ನ ವಿಫಲವಾಗುವುದು ಪ್ರೇಯಸಿ. ಸಫಲವಾಗುವುದು ಖಂಡಿತವಲ್ಲವೇ ಸ್ವಾಮಿ? ಹೌದು ರುಕ್ಮಿಣಿ. ಸ್ವಾಮಿ, ರುಕ್ಮಿಣಿ, ಕುಸುಮನಯನ ಲೀಲಾ, ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ, ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ನಸುನಗಿಯೇ ಮನಕಾನಂದದ ಫಲ, ನಸುನಗಿಯೇ ಮನಕಾನಂದದ ಫಲ. ದಾಶಪಾಲ ಶೇಷ ಶೈನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ದಾಶಪಾಲ ಶೇಷ ಶೈನ ನಿನ್ನ ನಿರ್ಮಲ ಭಾವದ ಧರ್ಮದ ಮೂಲ. ಕುಸುಮನಯನ ಲೀಲಾ, ಪ್ರಿಯ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಸುಂದರ ಗಿರಿಧರ ನರಸಿದಯಾಮಯಿ, ಸುಂದರ ಗಿರಿಧರ ನರಸಿದಯಾಮಯಿ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಕೂರ್ಮವತಾರಿಯೇ ನಿನ್ನ ಮನ್ಮ ತಿಳಿದು ಬಾಳಿ ನಾನೇ ಧನ್ಯ. ಸ್ವಾಮಿ,
ಆಲಿಸಿ ಮನ ಮಂದಿರದಳು ನೆಲೆಸಿ ಆ ಮನ ಮಂದಿರದಳು ನೆಲೆಸಿ ಪ್ರಣಯಾನಂದದ ಸನಿರಸ ಬೀರುವ ಪ್ರಣಯಾನಂದದ ಸನಿರಸ ಬೀರುವ ಚೆಲುವಿನ ತಾರೆಯ ಒಲವನ್ನು ತೋರುವೆ ನಿನ್ನ ಕೊನೆಯ ಬಗೆ. ಚೆಲುವಿನ ತಾರೆಯ ಒಲವನ್ನು ತೋರುವೆ ನಿನ್ನ ಕೊನೆಯ ಬಗೆ. ಚೆಲುವಿನ ತಾರೆಯ ಒಲವನ್ನು ತೋರುವೆ ನಿಲ್ಲು ಕೊನೆಯ ಬರೆ. ನಯನ ಮನೋಹರಿಯೇ ಸುಂದರ ವದನೆ ನಯನ ಮನೋಹರಿಯೇ